ಚಾಮುಂಡಿ ಸನ್ನಿಧಿಯಲ್ಲಿ ಮತ್ತೊಂದು ಹೈ ಡ್ರಾಮಾ ನಡೆದಿದೆ. ನಿನ್ನೆ ಆಣಿನೂ ಇಲ್ಲ, ಪ್ರಮಾಣನೂ ಕೂಡ ಮಾಡಿಲ್ಲ. ಇದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಮತ್ತೆ ಚಾಮುಂಡಿ ಸನ್ನಿಧಿಗೆ ಹೋಗಿದ್ದಾರೆ ಮಾಜಿ ಸಚಿವ ಸಾರಾ ಮಹೇಶ್. ರಾಜಕಾರಣಕ್ಕೆ ತಾಯಿ ಸನ್ನಿಧಾನ ಬಳಕೆಗೆ ಕ್ಷಮಾಪಣೆ ಕೋರೋದಕ್ಕೆ ಹೋಗಿದ್ದಾರೆ. ಚಾಮುಂಡಿ ದೇವಿ ಮುಂದೆ ನಿಂತು ಸಾರಾ ಮಹೇಶ್ ಕ್ಷಮೆಯಾಚನೆ ಮಾಡಿರೋದು ಗಮನಕ್ಕೆ ಬರ್ತಾ ಇದೆ. ನನಗೆ ಇಡೀ ಘಟನೆಯಿಂದ ಪಶ್ಚಾತ್ತಾಪವಾಗಿದೆ ಅಂತ ಹೇಳಿ ರಾಜಕೀಯಕ್ಕೆ ಇದನ್ನ ಬಳಸ್ಕೊಳ್ಳೋದು ಸರಿಯಲ್ಲ ಅಂತ ಹೇಳಿ ಕ್ಷಮೆ ಕೇಳೋದಕ್ಕೆ ಮತ್ತೆ ಚಾಮುಂಡಿ ಸನ್ನಿಧಾನಕ್ಕೆ ಸಾರಾ ಮಹೇಶ್ ತೆರಳಿರೋದು. ಮಾಜಿ ಸಚಿವರಾಗಿರುವಂತಹ ಸಾರಾ ಮಹೇಶ್ ಅವರು ಇವತ್ತು ಮತ್ತೆ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದಾರೆ. ನಿನ್ನೆ ಆಣೆ ಪ್ರಮಾಣದ ಎಲ್ಲ ಪ್ರಸಂಗಗಳು ಮುಗಿದ ನಂತರದಲ್ಲಿ ಇವತ್ತು ಬೆಳಿಗ್ಗೆ ಮತ್ತೆ ಬಂದು ಚಾಮುಂಡೇಶ್ವರಿ ತಾಯಿಯಲ್ಲಿ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಿದ್ದಾರೆ. ಈಗ ನನ್ನ ಜೊತೆಯಲ್ಲಿ ಸಾರಾ ಮಹೇಶ್ ಅವರೇ ಇದ್ದಾರೆ, ಅವ್ರ ಜೊತೆಯಲ್ಲಿ ನಾನು ಮಾತಾಡ್ತೀನಿ. ಸರ್, ಆಣೆ ಪ್ರಮಾಣದ ನಂತರದಲ್ಲಿ ಇವತ್ತು ಮತ್ತೆ ದೇವಸ್ಥಾನಕ್ಕೆ ಬಂದಿದ್ದೀರಿ? ಇವತ್ತು ಶುಕ್ರವಾರ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಯನ್ನು ನಾವೆಲ್ಲರೂ ನಂಬಿದ್ದೀವಿ. ಮನಸ್ಸಿಗೆ ನೋವಾದಂಥ ಸಂದರ್ಭದಲ್ಲಿ, ಆತ್ಮಸಾಕ್ಷಿಗೆ ನೋವಾದಂಥ ಸಂದರ್ಭದಲ್ಲಿ, ನ್ಯಾಯಾಲಯದಲ್ಲಿ ನ್ಯಾಯ ಸಿಗದೇ ಇದ್ದಂಥ ಸಂದರ್ಭದಲ್ಲಿ, ಸಾಕ್ಷಿಗಳು ಬಂದು ಹೇಳದೇ ಇರತಕ್ಕಂಥ ಸಂದರ್ಭದಲ್ಲಿ ದೇವರನ್ನು ಮರೆ ಹೋಗ್ತೀವಿ. ಅವರು ಎಷ್ಟೇ ದೊಡ್ಡವರಾದರು, ಹಾಗಾಗಿ ನಾವೇನು ರಾಜಕಾರಣದ ವಿಚಾರದಲ್ಲಿ ತಾಯಿ ಚಾಮುಂಡೇಶ್ವರಿ ಹೆಸರನ್ನ ತರುವಂಥ ಕೆಲಸವನ್ನು ಮಾಡಿದ್ವಿ, ನನ್ನ ಮನಸ್ಸಿಗೆ ಏನು ಒಪ್ಪಲಿಲ್ಲ. ಮತ್ತೊಮ್ಮೆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಕ್ಷಮೆಯನ್ನು ಕೋರಿ ಈ ರಾಜ್ಯದ ಜನತೆಯಲ್ಲೂ ಸಹ ವಿಷಾದವನ್ನು ವ್ಯಕ್ತಪಡಿಸಿ ಪೂಜೆಯನ್ನು ಮಾಡಿಸ್ಲಿಕ್ಕೋಸ್ಕರ ಇವತ್ತು ತಾಯಿ ಮುಂದೆ ಏನು ಬೇಡ್ಕೊಂಡ್ರಿ, ಏನು ಹೇಳಿದ್ರಿ ಸರ್ ತಾಯಿಗೆ? ಎಲ್ರಿಗೂ ಒಳ್ಳೇದು ಮಾಡಿ, ತಪ್ಪು ಸತ್ಯಾಸತ್ಯತೆಗಳನ್ನ ನಿನ್ನ ಮುಂದೆ ಇಟ್ಟಿದ್ದೀನಿ, ನೀನೇ ತೀರ್ಮಾನ ಮಾಡಮ್ಮ ಅಂತ ನೆನ್ನೆನು ಹೇಳಿದ್ದೀನಿ, ಇವತ್ತು ಹೇಳಿ. ನಿಮ್ಗೇನಾದರೂ ನೋವು ಅಥವಾ ಪ್ರಾಯಶ್ಚಿತ್ತ ಆಯ್ತಾ ನಿನ್ನೆ ವಿಚಾರದಲ್ಲಿ? ಭಾಳ ನನಗೆ ಈಗಾಗಲೇ ಒಂದು ತಿಂಗಳಿಂದನೇ ಪ್ರಾಯಶ್ಚಿತ್ತ ಆಗಿದೆ. ಆದರೆ ದೇವರ ಸನ್ನಿಧಾನದಲ್ಲಿ ನೆನ್ನೆ ಆದಂಥ ಘಟನೆಗೆ ನೋವಾಗಿ ಇವತ್ತು ತಾಯಿಯಲ್ಲಿ ಮತ್ತು ರಾಜ್ಯದ ಜನತೆಯಲ್ಲಿ ಕ್ಷಮೆ ಕೋರಿದೆ. ಇದು ಸ್ಪಷ್ಟವಾಗಿ ಸಾರಾ ಮಹೇಶ್ ಅವರ ಮಾತು. ನಿನ್ನೆಯ ಇಡೀ ಘಟನೆಗಳ ಬಗ್ಗೆ ನಾನು ತಾಯಿಯ ಬಳಿ ಮತ್ತು ಜನರ ಬಳಿಯಲ್ಲಿ ಕ್ಷಮೆ ಕೇಳ್ತೇನೆ ಎನ್ನುವಂಥದ್ದು ಸಾರಾ ಮಹೇಶ್ ಅವರ ಸ್ಪಷ್ಟವಾದಂಥ ಮಾತು. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಕೆ ಪಿ ನಾಗರಾಜ್, ಪಬ್ಲಿಕ್ ಟಿವಿ, ಮೈಸೂರು.